हेलो गेमर्स, वेलकम बैक टू गेमिंग कणक। इवत बेगे एद तक अंत निन्े संजे आड़ मैच निन्े संजे गेम आंतरे वह टीमिंग मोदी गुरु अच्छातुरी आगोबूद याके ना जो टीमिंग मोड़ो प्लान अब बेरे लेवल स्टार्टिंग ना क्ली हाकू हाँ अंदी अब हेगी नोड़ी याद वियर्ड अरे नो इन सत्त अनोस्त बंदूर अपने टीमिंग मोबाइल वोर बुलेट वर्दी कतोबड़ा अरे नार्मल एनिमी ओडिता टीमिंग मोड़ा अब बेरे इवन हारजेल यूज मू रिवैव आगे रपंत टीमिंग मूँ मजा आती है मोमेंट मोमेंट जो हेगारूँ भूय ओडबिड़ ना तल्कटे मीन भूय अरे लास्ट इबू सर्वैव आगेबू अदे ता सर्वैव आती हेती नो स्टार्टिंगल किबिटे आज कूड़ा इंट्रो हाला अल्वा ले सुलेमान हाको इंट्रो ओके मैचल टीमिंग मोड़ोकिंता मुंचे नान बेजान किलिटे टीमिंग मोदे ना इबू सेरको बेजान किलती मत क्लैमेक्स मैं मस्त है सो क्लैमेक्स यारे हो ना नम्बी अकस्मत हो ना हेल्तीनलवा अदर होगा यारू कूड़ा नोड़ी लेवन नाकू रिवैव मोदी किलो गो ना होगी ओस किलकोबे अंत नम वंशद मन मरदी वीडियो उल्सबिटी तुम वैसे ना वंशद मरदे का गाड़ी पड़ता हर आड़ती अरे यो ओस किलवा ओस किल तुम कष्टपड़ी एला मैच कईनल की मैचल विषय कहते ओस किल कूया लास्टिंग नो आम टीमिंग मोकोतने तुम्हें चेनाई मैच आहा बेरे लेवल हेड शॉट टॉम टॉम बेता नो आंटी ओके आंटी ओडबिड़न तक फस्ट किल आमेल ना टीमेट अरे और टीमेट मेलगे इबू का जगह नं इबू कानून नानु हूँ नाक इबू वे टीम हेतर हे गुत सो ऐन हूँ कादे यारू बंद गुतु सो किबिटे किलू इली तुम वेट मे मत यारू सिंबिटे ना मेलगे होता मेलगे होता कोचिन होता आ टेमल यारो रिवै मे बंद इला नोड़ रईट यारो इन अच्छे हाउस कचाड़ो हिंदे अरे यार तड़ी आव निम्स फस्टु हिंदे मुगसकोड़ा मिस्टर राज याके सूम्न याकूर बंदूँ इवन किलते इवर टीम बरतार इवन इतना आ चौक्री जो एस्केप आ टाइम इवे बंद ना हिंदे वो ट्रे मा बट आगे नन कई नाकबू मिस्टर राज खुश ऐनो आते ओके मुगसकोबिटी इवग सद नम आर किल आती नोड़ अस्ट बेग अल सौंड कौन हमें बंद नोड़ ओके इवन मुगस अरे यार जगह ना ओडदना नोड़ी नन ग्रॉज के ऐकेबिटी नं गे अब ग्रॉज के बिंदु आम फैर आदमे सौंड कौन सौंड विचित्र ग्रॉजो अंदुट नोड़ा ऐके ऐन के इसबिट ना मत ग्रॉजन एतकोल बर्ता अरे यार नन की ले ना स्टार्टिंग डैमेज को अस्ट बेग एक्स एम डी एन एक्स यहाँ हुच्छ बंद नान किबिट ओसिकल पाप डैमेज को किलाने आज कष्टपट नाक ट्रई मे अद्वन किलकोबिटे इले पर्व क्षमते ए यार निम्स दाटे लूट बॉक्स अंत अरे ब्याग खाली इला सो स्वल्प केस कस ईटम इंतवे तुमको बंदीवल इड्सबिटू मत होबू नहीं आ जगह लूट मे अकस्मात नहीं पर्वा नहींवे कुमी नो इवन आफ्लैन मग नेव नोड़ सल हिंदे बर्तने वो सल मुंदे बर्तन इतर आगे आमले अकस्मात ना सतोबड़ी अंत हेदरी आगड़ो अदर तक तक वाला आड़े बार शिष्य तले तोर्सो अस्टे गोविंद आहा मुग्दू ओके इवन किल एंटने किल अंकोती किल ऐ नाक ओके बर टीमेट्स बर्तार रिवे मे आगे अपल किलोड़ निम्स होबू किल याकंद्रे ओसि किल बर्तवर गोतल ओडिये अदर इवग सद्य के नमें एंट किल आयु आराम यार इवन ले सर्प्रेज मोद अली अली बर्तुर बार बरी क्रॉस फेर नन मकुल बच्चिटिक मेडिकेट हाँ वी वी अभ्यास आगे अंकोती बरी इंतदे मतर गुरु ना यू ए ಇಲ್ಲಿ ಯಾರೋ ಇಲ್ಲ ಓಕೆ ಅವನು ಬಂದಿಲ್ಲ ಅಲ್ಲೇ ಕಳೆದೋಗ್ಬಿಟ್ಟ ಅಂತ ಅನ್ಕೋತೀನಿ ತಡೀರಿ ಒಂದು ಗ್ರೆನೇಡ್ ಹಾಕಿದ್ರೆ ಅಲ್ಲೇ ಇದ್ದಾನೆ ಅವನ ಬ್ಯಾಗ್ ಕಾಣಿಸ್ದಂಗೆ ಇತ್ತು ನನಗೆ ತಡೀರಿ ನೋಡೋಣ ಬ್ಯಾಗ್ ಇದೆಯಾ ಏ ಬ್ಯಾಗ್ ಅಲ್ಲ ಅದು ಅದರದು ಕೆಳಗಡೆ ಐತಲ್ಲ ಅದು ಪ್ಲೇ ಹುಡ್ತಾರ ಅದು ಗುರು ನನ್ನ ಬ್ಯಾಗ್ ಅನ್ಕೊಂಬಿಟ್ಟೆ ಅರೆ ಹಿಂದೆ ಬಂದ್ಬಿಡೋ ಶಿಷ್ಯ ಬಾರ ಶಿಷ್ಯ ನೀ ಕಾಯ್ತಿದ್ದೆ ಯಾವಾಗ ಹಿಡ್ಕೊಂಡಿದ್ಯೋ ಅಯ್ಯೋ M1040 ಹಿಡ್ಕೊಂಬಂದು ನಾಯಿ ಹಿಡ್ದು ಹೋಗ್ಬಿಡ್ತೇನೆ ಸ್ವಲ್ಪ ಸೇಫ್ ಆಗಾಡು ಜಿಕೆ ಆಹಾ ಒಳ್ಳೆ ಡ್ಯಾಮೇಜ್ ಕೊಟ್ಟಿದ್ದೀನಿ ಸತ್ತೆ ನಾನು ಇಲ್ಲಿ ಗಾಬರಿ ಆಗಿಬಿಟ್ಟೆ ಇದೇ ಜಾಗದಲ್ಲಿ ತಡೀರಿ ವಾಲ್ ಒಳಗಡೆ ಒಂದು ಗ್ರೆನೇಡ್ ಹಾಕೋಣಂತೆ ಏಯ್ ಎಲ್ಲೋ ವಾಲ್ ಹೊಡೆದೋಯ್ತಾ ಇಲ್ಲ ಓಕೆ ಅಯ್ಯಯ್ಯೋ ನಾಲ್ಕು ಕಡೆ ಸೈಡ್ ವಾಲ್ ತಕ್ಕೊಂಡ್ಬಿಟ್ಟು ಅನ್ಕೋತೀನಿ ಅದಕ್ಕೆ ಸುಮ್ಮನೆ ಥ್ರೋ ಮಾಡ್ತಿದ್ದೀನಿ ಒಂದಾರು ಬೀಳಲಿ ನಾಕ್ ಆಗಲಿ ಶಿಷ್ಯ ಶಿಷ್ಯ ನಾಕೋಬಿಡು ಪ್ಲೀಸ್ ಕಣೋ ಓಕೆ ಡ್ಯಾಮೇಜ್ ಏಯ್ ಅಷ್ಟೊಂದು ಗ್ರೆನೇಡ್ ಹಾಕಿಂಗುರು ಒಂದಾರು ಡ್ಯಾಮೇಜ್ ಕೊಡ್ಬಾರ್ದು ಅವನಿಗೆ ಸಕ್ಕತ್ತ ಎಸ್ಕೇಪ್ ಅದಲ್ಲ ಅವನು ಸರ್ಕಲ್ ಮಾಡಿ ಇಟ್ಕೊಂಡಿದ್ದ ಅನ್ಕೋತೀನಿ ಅದ್ರ ಒಳಗಡೆ ಸೇರ್ಕೊಂಡಿದ್ದಾನೆ ನಾನು ಕರೆಕ್ಟಾಗಿ ವಾಲ್ ಹಾಕಿ ಗ್ರೆನೇಡ್ ಹಾಕಿದ್ರೆ ಹೋಗ್ತಿದ್ದ ಅವನು ನಾನು ಅವನು ಹೊರಗಡೆ ಬಂದ್ಬಿಟ್ಟೆ ಬಿಡು ಅಂತಂದ್ಬಿಟ್ಟು ಹಾಕಲಿಲ್ಲ ಯಾಕಂದ್ರೆ ಅವ್ನು ಚೆನ್ನಾಗಾಡ್ದನಲ್ಲ ಪ್ರೋ ಪ್ಲೇಯರ್ ಇರಬೇಕು ಅಂತ ಅನ್ಕೊಂಡು ಹಾಕಿದೆ ನೋಡೋಣ ತಡೀರಿ ಪ್ರೋ ಪ್ಲೇಯರ್ ನ್ಯೂ ಪ್ಲೇಯರ್ ಅಂತಂದ್ಬಿಟ್ಟು ತಡೀರಿ ಒಳ್ಳೆ ಡ್ಯಾಮ್ ಏಯ್ ಏಯ್ ಒಳ್ಳೆ ಡ್ಯಾಮೇಜ್ ಅಂತ ಹೇಳ್ಕೊಳ್ಳೋಕ್ಕಿಂತ ಮುಂಚೆ ನನ್ನ ಮಗನ ಎಸ್ಕೇಪ್ ಹಾಕಿದ್ದಿಲ್ಲ ಬರೋ ಶಿಷ್ಯ ಪ್ಲೀಸ್ ಕಣೋ ತಲೆ ತೋರಿಸು ಆಹಾ ಬಿತ್ತು ಒಳ್ಳೆ ಹೆಡ್ಡು ರೆಡ್ಡಲ್ಲೇ ಬಿತ್ತು 122 ಆದರೂ ಬಿದ್ದಿರುತ್ತೆ ಅಂತ ಅನ್ಕೋತೀನಿ ಶಿಷ್ಯ ತಲೆ ತೋರಿಸು ಅಷ್ಟೇ ಗೋವಿಂದು
ಅಶ್ವಿನ್ ಎಫ್ ಏನೋ ಐತೆ ಹೆಸರು, ಓಕೆ ಮೆಡಿಕೇಟ್ ಹಾಕೊಳ್ಳಿ. ಏಯ್ ಹೀಲ್ ಆಗ್ತವನೆ, ಅರೆ ಕೋತನ ಮಗನ, ಏಯ್ ಐ ಓಕೆ ಇವನೇ ಟೀಮಿಗೆ ಮಾಡ್ಕೊಂಡಿರೋದು ಗುರು. ನೋಡಿದೆ ಈ ಜಾಗದಲ್ಲಿ ರಪ್ಪ ಅಂತ ಕೂತ್ಕೊಂಡ್ಬಿಟ್ಟ ನಾನು, ಇಲ್ಲೂ ಕೂಡ ಡ್ಯಾಮೇಜ್ ಕೊಟ್ಟೆ, ಅಕಸ್ಮಾತ್ ಅದು ಬಿದ್ದುಬಿಟ್ಟಿದ್ರೆ ಅವ್ನಿಗೆ ಹೋಗಿ ಹಾಕಿಸ್ಕೊಂಡ್ಬಿಟ್ಟಿದ್ದ. ಆಮೇಲೆ ಟೀಮಿಗೆ ಮಾಡ್ಕೊಂಡಿದ್ದ ತಕ್ಷಣ ಸರಿ ಬಿಟ್ಟಾಕಪ್ಪ ಬಚ್ಚಿ ಕುಳ್ಗ ಅಂತಂದ್ಬಿಟ್ಟು ಹಂಗೆ ಬಿಟ್ಬಿಟ್ಟೆ. ಇವ್ನ ಜೊತೆ ಸುಮ್ಮನೆ ತಿರ್ಗಾಡ್ತಿರ್ತಾನೆ ಅಷ್ಟೇ ಈ ಮ್ಯಾಚ್ ಪೂರ್ತಿ. ಇವಾಗ ಸದ್ಯಕ್ಕೆ 8 ಕಿಲ್ ಆಗಿತ್ತು, 9 ಕಿಲ್ ಮಿಸ್ ಮಾಡ್ಕೊಂಡ್ಬಿಟ್ಟು ನಾಲ್ಕರು, ಒಂದು ಕಿಲ್ ಮಿಸ್ ಮಾಡ್ಕೊಂಡಿದ್ದು ಈ ಮ್ಯಾಚಲ್ಲಿ ಒಳ್ಳೇದಾಯ್ತು ಅಂತ ಅನ್ಕೋತೀನಿ. ಎಲ್ಲೋದ ಇವನು ಹಿಂಗಡೆ ಬರ್ತಾನೆ ಅಂತ ಅನ್ಕೋತೀನಿ. ತಡೀರಿ ಒಂದು ನಿಮಿಷ ಕ್ಲೀನಾಗಿ ನೋಡಬೇಕು, ಯಾಕಂದರೆ ಅಲ್ಲಿ ನಾನು ಬರ್ತಾನೆ ಶಿಷ್ಯ. ಓಕೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ನೀವು ಯಾರು ಟೀಮಿಂಗ್ ಮಾಡ್ಕೊಂಡ್ರಿ, ಅಕಸ್ಮಾತ್ ನೀವು ಟೀಮಿಂಗ್ ಮಾಡ್ಕೊಂಡ್ರೆ ನಂಗೆ ಗೊತ್ತಿಲ್ಲ, ನಿಮ್ಮೇ ಯಾರು ಟೀಮಿಂಗ್ ಮಾಡ್ಕೊತಾರೆ ಅಂದರೆ ಹೊಡೀರಿ. ಅಂದರೆ ಅಕಸ್ಮಾತ್ ಅವ್ರ ಕೈಲಿ ಗನ್ನೇ ಇಲ್ಲ, ಲೂಟೆ ಇಲ್ಲ, ಇಂಥ ಟೈಮಲ್ಲಿ ಟೀಮಿಂಗ್ ಮಾಡ್ಕೊಂಡಿರಂದ್ರೆ ಹೊಡಿಲೇಬೇಕು. ಯಾಕೆಂದ್ರೆ ಅಂತವ್ರು ಯಾಕೆ ಗೊತ್ತಾ, ಅಕಸ್ಮಾತ್ ಅವ್ನ ಕೈಲಿ ಗನ್ನಿದ್ದಿದ್ರೆ ಆಹಾ ಒಳ್ಳೆ ಓ ಪಾಪ ಎಷ್ಟು ಒಳ್ಳೆ ಹುಡುಗರು ಅನ್ನೋ ಕಾಯಿನ್ಸ್ ಎಲ್ಲ ಕೊಡ್ತವನೆ. ಎಷ್ಟು 2800 ಕಾಯಿನ್ಸ್ ಕೊಟ್ಟ, ಅರೆ ಯಾರ್ 2800 ನನ್ನ ಹತ್ರ ಮೊದಲೇ ಇತ್ತೇ ಗೊತ್ತಿಲ್ಲ. ಒಟ್ಟಿಗೆ ಕಾಯಿನ್ಸ್ ಕೊಟ್ಟ, ಕಾಯಿನ್ಸ್ ಕೊಟ್ಟಿದ ತಕ್ಷಣ ಖುಷಿಯಾಗ್ಬಿಡ್ತು. ಅದಕ್ಕೆ ಅಮೌಂಟ್ ಎಲ್ಲ ಹಾಕ್ಬಿಟ್ಟು ಆಮೇಲೆ ನಾನು ಏನಾದ್ರು ಪರ್ಚೇಸ್ ಮಾಡೋ ಅಂತ ಹೋದೆ. ನನಗೆ ವಾಲ್ ಒಂದು ಬೇಕಷ್ಟೇ, ನಾನು ಪರ್ಚೇಸ್ ಮಾಡ್ಕೊಂಡು ಆಗಿದೆ ಗುರು. ಅಯ್ಯೋ ವಾಲ್ ಕೂಡ ಕೊಡ್ತಾ ಇಲ್ಲ ಅವರು, ಪರ್ಚೇಸ್ ಮಾಡ್ಕೊಂಡು ಆಗಿಬಿಡಿತ್ತು ಎಲ್ಲದನ್ನು. ಇದನ್ನು ತಗೊಳ್ಳೋ ಅಂತ ಹೇಳಿ ಗ್ರಾಸ್ ಆಗಿದ್ದು ಯೂಸ್ ಮಾಡೋಕ್ಕಾಗಲ್ಲ, ಆದರೂ ಸುಮ್ಮನೆ ತಗೊಂಡೆ. ಅಷ್ಟು ನಾನು ಯೂಸ್ ಮಾಡೋಕ್ಕಾಗಲ್ಲ, ಈಗ ಆಲ್ರೆಡಿ ನಾನು ಲೂಟ್ ಮಾಡ್ಕೊಂಡು ಆಗಿದ್ದೆ, ಸುಮ್ಮನೆ ಏನಾದ್ರು ತಗೊಳ್ಳೋಣ ಅಂತ ಹೇಳ್ಬಿಟ್ಟು ತಗೊತಿದ್ದೆ. ಮತ್ತೆ ಅವ್ನು ಯಾಕೋ ಬಂದ್ಬಿಟ್ಟು ಏನೋ ಕೊಡ, ಏನು ಮಾಡ್ತಿದ್ದೀನಿ ಇಲ್ಲಿ, ಏನೋ ಮಾಡ್ತಾವನು ಇವನು, ಕೊಡಕ್ಕೆ ಬರ್ತಾನೆ ಇಲ್ಲ ತಗೊಳಕ್ಕೆ ಬರ್ತಾನೆ ಗೊತ್ತಿಲ್ಲ. ತಡೀರಿ ಏನಾದ್ರು ಕೊಟ್ಬಿಡೋ ಅಂತ ಹೇಳಿ, ಏನು ಕೊಡೋಣ, ಏನು ಇಲ್ಲ ಗುರು ಇವನು ಪಾಪ ಕೊಡೋಕ್ಕೆ ಏನೋ. ಅಯ್ಯ ಪಾಪ ಅವನೇ ವಾಲ್ ಕೊಡ್ತಾನೆ ಗುರು, ನಾನು ಈ ಜಾಗದಲ್ಲಿ ವಾಲೇ ನೋಡಿಲ್ಲ ಅನ್ಕೋತೀನಿ. ಓಕೆ ವಾಲ್ ಎತ್ಕೊಂಡೆ, ಅಪ್ಗ್ರೇಡ್ ಚಿಪ್ ಕೊಟ್ಟೆ, ಅವನು ಯಾವಾಗ ಯೂಸ್ ಮಾಡ್ತಾನೆ ಅಂತಲೂ ನೋಡಿಲ್ಲ, ಸುಮ್ಮನೆ ಅಪ್ಗ್ರೇಡ್ ಚಿಪ್ ಕೊಟ್ಟೆ. ಹುಡುಗ ಒಳ್ಳೊಳ್ಳೆ ಗನ್ ಇಟ್ಕೊಂಬಂದು, ಅದಕ್ಕೆ ನಾನು ಹತ್ರ ಹಂಗೆ ಪುಷ್ ಮಾಡ್ಕೊಂಬಂದು ಹೊಡೆದಿದ್ದು ಅಂತಕೊತೀನಿ. ಓಕೆ ಈ ಜಾಗದಲ್ಲಿ ಎಮೋಟ್ ಹಾಕ್ತೀನಿ, ಆದರೆ ಈ ಎಮೋಟ್ ಎಲ್ಲ ಆಯ್ತು ಅಂತ ತೋರಿಸ್ಕೊಳ್ಳೋಕ್ಕೋಸ್ಕರ ಅಲ್ಲ, ಸುಮ್ಮನೆ ಆಗದೆ ಹತ್ತಲಗೆ ನನಗೆ ಡಿಚ್ಕ ಡಿಚ್ಕ ಎಮೋಟ್ ಯಾವಾಗ ಹಾಕ್ಬೇಕು ಅನ್ಸುತ್ತೆ ಯಾರೋ ಎನಿಮಿ ನೋಡಿದಾಗ, ಇಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ಯಾರು ನೋಡಿದಾಗ, ಅದಕ್ಕೋಸ್ಕರ ಆಗದೆ ಅಷ್ಟೇ. ಈಗ ಇಲ್ಲಿ ಮತ್ತೊಂದು ಕಡೆ ವಾಲ್ನ ಪರ್ಚೇಸ್ ಮಾಡ್ಬೋದಿತ್ತು, ಅದಕ್ಕೆ ಮತ್ತೊಂದು ಸಲ ಪರ್ಚೇಸ್ ಮಾಡಿಕೊಂಡು ನಾನು ಟೀಮೇಟಿಗೆ ತಗೊಳಪ್ಪ ಕಾಯಿನ್ಸ್ ಏನಾದ್ರು ತಗೋ ಅಂತಂದ್ಬಿಟ್ಟು ಅಷ್ಟು ಕಾಯಿನ್ಸ್ ವಾಪಸ್ ಕೊಟ್ಬಿಟ್ಟೆ. ಯಾಕೆಂದರೆ ನನಗೆ ಸುಮ್ಮನೆ ಯೂಸ್ ಇಲ್ಲ ಕಾಯಿನ್ಸು, ಸುಮ್ಮನೆ ಇಟ್ಕೊಂಡು ತಿರುಗಾಡೋ ಬದಲು ಅವನು ಅಲ್ಲೇ ಇದನ್ನೆಲ್ಲ ಏನಾದ್ರು ತಗೋಬೋದು ಅಂತಂದ್ಬಿಟ್ಟು ಕೊಟ್ಟೆ. ಇಲ್ಲಿ ನೋಡಿ, ಇಲ್ಲಿ ಯಾವನೋ ಬಂದು ನಮಗೆ ಚೆಕ್ ಮಾಡ್ತವನೇ, ಇಲ್ಲಿ ಯಾವನ ಗುರಿ ಅವನಲ್ಲಿ ಅಲ್ಲ ನಂಗೆ ಹೊಡೆಯೋಕ್ಕೆ ಬಂದ ಅಂತ ಅಂದ್ಕೊಂಡು ಹೊಡೆದ್ರೆ ಎಸ್ಕೇಪ್ ಆಗ್ಬಿಟ್ಟ. ತಗೋ ಒಳ್ಳೆ ಡ್ಯಾಮೇಜ್ ನಾನೇ ಕೊಟ್ಟಿದ್ದೀನಿ, ಮತ್ತು ಇಷ್ಟು ಕೊಟ್ಟಮೇಲೆ ನಾನು ಟೀಮೇಟೇ ನಾಕ್ ಮಾಡ್ಕೊಂಬಿಟ್ಟ. ಆಮೇಲೆ ಸುಮ್ಮನೆ ಬಿಟ್ಟೆ ಅತ್ಲಾಗ ಅವನೇ ಕಿಲ್ ಮಾಡ್ಕೊಳ್ಳಿ ಅಂತಂದ್ಬಿಟ್ಟು. ಈಗ ನಾನು ಏನಾದ್ರು ನಿಮಗೆ ಕಿಲ್ ತಗೊಂಡು ಅಂತಂದ್ಬಿಡಿದ್ರೆ ನೋಡಿಲಿ, ಥಾರ್ ಅಂತ ಬಂದು ಕಿಲ್ ಮಾಡಿದ್ದು ನೋಡಿ, ಇಲ್ಲೊಂದ್ಸಲಿ ಬಂತು. ನಾನು ಇದೇ ಹೆಸರು ಇವನು ಅಂತ ಅನ್ಕೊಂಬಿಟ್ಟಿದ್ದೀನಿ, ಲಾಸ್ಟಿಗೆ ಗೊತ್ತಾಗಿದ್ದು ಅವನ ಹೆಸರು ಬೇರೆ ಅಂತಂದ್ಬಿಟ್ಟು. ಲಾಸ್ಟಿಗಲ್ಲ, ಇವತ್ತು ಬೆಳಗ್ಗೆ ಎಡಿಟ್ ಮಾಡ್ಬೇಕಾದ್ರೆ ಗೊತ್ತಾಗಿದ್ದು ಅವನ ಹೆಸರು ಬೇರೆ ಅಂತಂದ್ಬಿಟ್ಟು. ಅಕಸ್ಮಾತ್ ಏನಾದ್ರು ನಾವು ಕಿಲ್ ತಗೊಳ್ಳೋಣ ಅಂತಂದ್ಬಿಟ್ಟು ಅದನ್ನು ಹೊಡೆದ್ರೆ ಅದು ನನಗೆ ಕಿಲ್ ಬಂದ್ಬಿಡ್ತಿತ್ತು, ಅದಕ್ಕೋಸ್ಕರ ಬಿಟ್ಟಾಕ್ತೆ. ಆಮೇಲೆ ಇಲ್ಲಿ ಲಾಸ್ಟಿಗೆ ಇನ್ನೂ 10 ಜನ ಎನಿಮಿಸ್ ಇದ್ದಾರೆ. ಈ ಜಾಗದಲ್ಲಿ ಹೆಂಗಾರು ಮಾಡಿ ನಾವು ಫೈನಲ್ವರೆಗೂ ಬಂದರೆ ಸಾಕು ಅಂತ ಅಂದ್ಕೊಂಡು ಆಡಿದ್ವಿ. ಈ ಮ್ಯಾಚಲ್ಲಿ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಈಗ ನಾವು ನಮ್ಮ ಕೈಲಿ ಕಿಲ್ಲಾಗೋ ಎನಿಮಿಗಳೆಲ್ಲ ರಿಯಾಕ್ಷನ್ ನೋಡಿ ಹೆಂಗಿರುತ್ತೆ ಅಂದ್ಬಿಟ್ಟು ತುಂಬ ಜನ ರಿಯಾಕ್ಟ್ ಮಾಡ್ತಾರೆ, ತುಂಬ ಜನ ವಾಚ್ ಮಾಡ್ತಾರೆ, ಸಿಟ್ ಮಾಡ್ಕೊತಿರ್ತಾರೆ ಗುರು ಅದು ಚೆನ್ನಾಗಿತ್ತು ಅಂತಾರೆ. ಏ ತಾರಿ ಹೊಡೆದ್ಬಿಟ್ರು, ಇಲ್ಲ ನೋಡಿಲ್ಲ, ಅಕಸ್ಮಾತ್ ತಾರಿ ಕಿಲ್ ಮಾಡಿ ನೋಡಿದರೆ ನಾನು ನನ್ನ ಟೀಮೇಟಿಗೆ ಸಾಯಿಸಿರು ಅಂತ ಅನ್ಕೊಂಬಿಡ್ತೀನಿ ಅನ್ಕೋತೀನಿ. ಆ ಟೈಮಲ್ಲಿ ಮೀನ್ಸ್ ಟೀಮಿಂಗ್ ಮಾಡ್ಕೊಂಡಿರೋ ಎನಿಮಿಗೆ ಇಲ್ಲಿ ಇಲ್ಲಿ ಸಕ್ಕತ್ತ ಕಲರ್ ಮೂರ್ನಾಲ್ಕು ಕಲರ್ ವಾಲ್ಗಳಿದ್ದಾವೆ. ಎಷ್ಟು ವಾಲ್ ಇದೆ ಗುರು ಅಲ್ಲಿ? 10 ವಾಲ್ ಇದೆ ಅನ್ಕೋತೀನಿ. ಇದ್ಯಾವುದೋ ಸಿಕ್ತು, ಓ ಸಿ ಕಿಲ್ಲು, ಎಮ್ ಸಿ ಸ್ಟಾನ ಏನೋ ಇತ್ತು. ಅಲ್ಲ ನನ್ನ ಟೀಮೇಟ್ ನಾಕ್ ಮಾಡಿಟ್ಟಿದ್ದು ಅನ್ಕೋತೀನಿ, ಆದರೆ ಟೀಮಿಂಗ್ ಮಾಡ್ಕೊಂಡಿರೋ ಎನಿಮಿ ನಾಕ್ ಮಾಡಿಟ್ಟಿದ್ದು ಅಂತ ಅನ್ಕೋತೀನಿ. ಆಕೆ ನನಗೆ ಸಿಕ್ಬಿಡ್ತು. ಇವಾಗ ಇವನಲ್ಲಿ ಹೋದ ಗುರು ಮೇಲೆ ಇದ್ದಾನೆ, ಸಾಯಿಸಿ ಬಿಟ್ರೆ ಓಕೆ ಇಲ್ಲಿದ್ದಾನೆ, ಬೇರೆ ಯಾರಿಗೋ ಹೊಡಿತಿದ್ದಾನೆ, ಬೇರೆ ಯಾರೋ ಅಲ್ಲಿದ್ದಾನೆ, ನನ್ನ ಟೀಮೇಟಿಗೆ ಹೊಡಿತಿದ್ದಾನೆ. ಆಹಾ ವಾಲ್ ಹೊಡೆದಾಕ ಅಂತ ಹೇಳಿ ಹೆಲ್ಪರ್ ಮಾಡ್ಕೊಡೋಣಂತೆ. ಹೆಲ್ಪ್ ಮಾಡೋಣ ಅಂತ ಬಿಟ್ಟು ವಾಲ್ ಹೊಡೆದ ಗುರು 2 ಬುಲೆಟ್ ಡೈರೆಕ್ಟ್ ಬಿದ್ದುಬಿಟ್ಟು ಎನಿಮಿ ಕಿಲ್ ಆಗ್ಬಿಟ್ಟ. ಇಲ್ಲ ನನಗೆ 10 ಕಿಲ್ ಆಯಿತು. ಇವಾಗ ಕೆಳಗಡೆಯಿಂದ ಎನಿಮಿಸ್ ತುಂಬ ಜನ ಇದ್ದಾರೆ ಅಂತ ಗೊತ್ತಾಯಿತು. ಯಾಕೆಂದರೆ ಇವಾಗ ಮೇಲ್ಗಡೆ ಯಾರೂ ಇಲ್ಲ, ಇಬ್ಬರೇ ಇರೋದು, ನಾನು ಮತ್ತು ಆ ಟೀಮೇಟು. ಇಲ್ಲ ನಿಮ್ಮ ಮೇಲ್ಗಡೆ ಎನಿಮಿಸ್ ಎಲ್ಲ ರಿಯಾಕ್ಟ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ಕೊಂಬಿಟ್ರು. ಅಂದರೆ ನಮ್ಮ ಕೆಲಸ ಸತ್ತೋದವರು 2 ಜನ ವಾಚ್ ಮಾಡ್ತಾರೆ ನನ್ನ. ಅವ್ರಿಗೆ ಆಮೇಲೆ ಆಮೇಲೆ ಲಾಸ್ಟ್ ಏನು ಮಾಡ್ತೀನಿ ಅಂದರೆ ನನಗೆ ಎಮೋಟ್ ಹಾಕ್ತೀನಿ ಅವರಿಗೆ. ಮೀನ್ಸ್ ಅವ್ರ ಕಡೆ ಅವರಿಗೆ ಅಂದರೆ ನನ್ನ ಟೀಮೇಟಿಗಲ್ಲ, ಬೇರೆ ಎನಿಮಿಸ್ನ ಅವನು ವಾಚ್ ಮಾಡ್ತಿರಲ್ಲ ಅವರಿಗೋಸ್ಕರ ಎಮೋಟ್ ಹಾಕೋಣ ಅಂದ್ಬಿಟ್ಟು ಎಮೋಟ್ ಹಾಕ್ತಾ ಇರ್ತೀನಿ. ಆ ಟೈಮಲ್ಲಿ ಒಂದು ದೊಡ್ಡ ವಿಷಯ ನಡೆದು ಹೋಗುತ್ತೆ. ಅಲ್ಲಿ ಕ್ಲಾಪೆಲ್ಲ ಹೊಡಿದ್ರು ಗುರು, ನಮ್ಮಿಬ್ರು ಟೀಮಿಂಗ್ ನೋಡಿ ಖುಷಿಪಟ್ಟು ಓಕೆ ಒಬ್ಬನೇ ವಾಚ್ ಮಾಡ್ತೇನೆ ಸದ್ಯಕ್ಕೆ ನನ್ನ, ಇನ್ನೊಬ್ಬ ಏ ಅವನ್ನ ವಾಚ್ ಮಾಡೋಣ ಅಂತಂದ್ಬಿಟ್ಟು ಕ್ಲಿಕ್ ಕೊಡ್ತಿರ್ತಾನೆ. ಅಷ್ಟೊತ್ತಿಗೆ ಆಗ್ತಿರಲ್ಲ, ಆಹಾ ಎಷ್ಟು ತೊಗೊಂಡ ಶಿಷ್ಯ, ಏಯ್ ಟೀಮಿಂಗಾ, ಓಕೆ ಬಾ ಶಿಷ್ಯ. ಅಲ್ಲ ಈ ಜಾಗದಲ್ಲಿ ಟೀಮಿಂಗ್ ಮಾಡ್ಕೊಂಡ, ಪಾಪ ಬಿಡು ಟೀಮಿಂಗ್ ಮಾಡ್ಕೊತೀನಿ ಅಂತ ಬಿಟ್ಟರೆ ನನ್ನ ಮಗ ಒಡೆಯೋಕೆ ಸ್ಟಾರ್ಟ್ ಮಾಡ್ಕೊಂಬಿಟ್ಟ. ನಾನು ಹೊಡೆದಲ್ಲ ಸ್ಟಾರ್ಟಿಂಗ್ ಡ್ಯಾಮೇಜು, ಅದಕ್ಕೆ ಉರ್ಕೊಂಡು ಅನ್ಕೋತೀನಿ, ಮತ್ತೆ ಒಡೆಯೋಕೆ ಸ್ಟಾರ್ಟ್ ಮಾಡ್ಕೊಂಡ. ಆಮೇಲೆ ಸರಿ ಕಿಲ್ ಮಾಡೋಣ ಅಂತಂದ್ಬಿಟ್ಟು ನುಗ್ಗಿ ನುಗ್ಗಿ ಹೊಡೆದ್ಬಿಟ್ಟೆ ಅತ್ಲಾಗೆ. ಯಾಕಂದರೆ ನಾನು ಫಸ್ಟ್ ಏನು ಅನ್ಕೊಂಡೆ ಅಂದರೆ ನಾನು ಟೀಮಿಂಗ್ ಮಾಡ್ಕೊಂಡಿಲ್ಲ, ಈ ಎನಿಮಿಯವರ ಟೀಮೇಟ್ ಅಂತ ಅನ್ಕೊಂಡೆ ಅವನ್ನ. ಆಮೇಲೆ ಗೊತ್ತಾಯ್ತು ಅವನಲ್ಲ ಅಂತಂದ್ಬಿಟ್ಟು, ಯಾಕಂದರೆ ಡೈರೆಕ್ಟಾಗಿ ಇವನು ಕೂಡ ಕಿಲ್ ಆಗ್ಬಿಟ್ಟ. ಆಮೇಲೆ ಸರಿ ಉರಿಸಿದೆ, ನನ್ನ ಜೊತೆ ಟೀಮಿಂಗ್ ಮಾಡ್ಕೊಂಡಿರಿ ಎಷ್ಟು ಒಳ್ಳೇದಾಗ್ತಿತ್ತು ನಿನಗೆ, ಹೋಗಿ ಹೋಗಿ ಲಾಸ್ ಮಾಡ್ಕೊಳ್ಳಲ್ಲ ಅಂತಂದ್ಬಿಟ್ಟು ಅವನಿಗೆ ಉರ್ಸಾಕ್ಬಿಟ್ಟು ಅಂದರೆ
ಹುಡುಗರು ಕಾಣಿಸ್ಕೊಂಡ ಬರೋ ಅಯ್ಯೋ ಮುಗಿಸ್ಬಿಡ್ತಾನೆ ಅಂತ ಅನ್ಕೋತೀನಿ ಈ ಜಾಗದಲ್ಲಿ ನಾನು ಒಡೆಯಕ್ಕೆ ಸ್ಟಾರ್ಟ್ ಮಾಡ್ಕೊಂಡು ಅವನು ಸಖತ್ತಾಗಿ ಡ್ಯಾಮೇಜ್ ಕೊಟ್ಟ ಸತ್ಯ ಅಂತ ಅನ್ಕೊಂಡೆ ಅಷ್ಟೊತ್ತಿಗೆ ನಾನು ಬಚ್ಚಿಟ್ಕೊಂಡು ನಾನು ಟೀಮೇಟ್ ನುಗ್ಗಿ ಒಡೆಯಕ್ಕೆ ಟ್ರೈ ಮಾಡ್ತಿರ್ತೇನೆ ಲಾಸ್ಟಿಗೆ ಇದು ಕೂಡ ನಾನೇ ಕಿಲ್ ಮಾಡ್ಕೊತೀನಿ ಅನ್ಕೋತೀನಿ ತಡೀರಿ ಫಸ್ಟ್ ಹೋಗ್ಬಿಟ್ಟು ಮೆಡಿ ಕಿಟ್ಕೊಂಡು ಹೀಲ್ ಆಗೋಣಂತೆ ಸದ್ಯಕ್ಕೆ ಇಷ್ಟೇ ಸಾಕು ಆಲೋಕನ್ ಮಾಡ್ಕೊಂಡು ಎನಿಮಿ ಒಡೆಕ್ ಹೋಗೋಣಂತೆ ಯಾಕಂದ್ರೆ ಹೆಂಗಿರೋ ನಾನು ಟೀಮೇಟ್ ಸಖತ್ತಾಗಿ ಡ್ಯಾಮೇಜ್ ಕೊಟ್ಟೇನೆ ಫಸ್ಟ್ ಅವನಿಗೆ ಕಾಪಾಡಬೇಕು ಅಕಸ್ಮಾತ್ ಅಯ್ಯೋ ಬಿದ್ದ್ಬಿಡ್ತಲ್ಲ ಗುರು ಮಿಸ್ ಆಗ್ಬಿಟ್ಟು ಅಕಸ್ಮಾತ್ ಎದುರುಗಡೆ ಇರೋ ಎನಿಮಿ ಬಂದ್ಬಿಟ್ಟು ನಾನು ಟೀಮೇಟಿಗೆ ಹೊಡೆದ್ಬಿಟ್ರೆ ಭಾರಿ ಕಷ್ಟ ಆಗ್ಬಿಡುತ್ತೆ ಲಾಸ್ಟ್ ಲಾಸ್ಟ್ ಕ್ಲೈಮ್ಯಾಕ್ಸ್ ಅಲ್ಲಿ ಮಿಸ್ ಮಾಡ್ಕೊಂಡಾಗುತ್ತೆ ಅದಕ್ಕೆ ಸರ್ರಂತ ಸಿಕ್ ಸಿಕ್ಕಿದ್ರಲ್ಲೆಲ್ಲ ಫೈರ್ ಮಾಡಿ ಸಾಯಿಸ್ಬಿಟ್ಟೆ ಫೈನಲ್ ಆಗಿ ಮುಗೀತು ಇವಾಗ ನಮ್ಮಿಬ್ಬರದೇ ಲಾಸ್ಟ್ವರೆಗೂ ಇರಬೇಕು ಅಂತಂದ್ಬಿಟ್ಟು ಅಂದರೆ ನಾನು ಅನ್ಕೊಂಡೆ ಅಂದರೆ ಲಾಸ್ಟ್ ಝೋನ್ ಮುಗಿಯೋವರೆಗೂ ಇಬ್ಬರು ಜೊತೆಲೇ ಇರೋಣ ಝೋನ್ ಮುಗಿಯೋ ಟೈಮಲ್ಲಿ ನಾನು ಬೂಯ ಬಿಟ್ಕೊಡೋಣ ಇವನಿಗೆ ಅಂತ ಅನ್ಕೊಂಡೆ ಅದೇ ಥರ ಏನು ಮಾಡ್ತಿದ್ದೆ ಇಲ್ಲಿ ರಿಯಾಕ್ಟ್ ಮಾಡೋಕೆ ಸ್ಟಾರ್ಟ್ ಮಾಡ್ಕೊಂಡು ಎಂಟು ಜನ ನಾನು ವಾಚ್ ಮಾಡ್ತಿದ್ರಲ್ಲ ಅವರು ರಿಯಾಕ್ಟ್ ಮಾಡ್ತಿದ್ದಾರೆ ರಿಯಾಕ್ಟ್ ಮಾಡೋದು ನೋಡಿ ನಾನು ಅವ್ರಿಗೆ ಎಮೋಟ್ ಹಾಕೋಣ ಅಂತಂದ್ಬಿಟ್ಟು ಇವಾಗ ತಿರುಕೊತೀನಿ ನೋಡಿ ಇಲ್ಲಿ ಉರ್ಕೊಂಡಿರೋ ರಿಯಾಕ್ಷನ್ ಎಲ್ಲ ಬರ್ತಿದೆ ಎಮೋಜಿಲಿ ನಾನು ಈ ಕಡೆ ತಿರ್ಕೊಂಡು ಇವರಿಗೆ ಎಮೋಟ್ ಹಾಕ್ತಿದ್ದೀನಿ ಬಾಯ್ ಎಲ್ಲ ಮಾಡ್ತೀನಿ ಮೀನ್ಸ್ ಹಾಯ್ ಮಾಡ್ತೀನಿ ನಾನು ನೋಡ್ತಿರೋರಿಗೆ ಅಷ್ಟೊತ್ತಿಗೆ ಎನಿಮಿ ನನ್ನ ಜೊತೆ ಟೀಮ್ ಮಾಡ್ಕೊಂಡು ಹೋಗ್ಬಿಟ್ಟು ಹೊರಗಡೆ ಝೋನ್ ನಿಂತ್ಕೊಂಡು ಎಲಿಮಿನೇಟ್ ಆಗ್ಬಿಟ್ಟ ನನ್ನ ಕೈಯಲ್ಲಿ ಲ್ಯಾಂಡ್ ಮೇಲೆ ತಗೊಳ್ಳೋಣ ಅಂತ ತಗೊಂಡೆ ಅಷ್ಟೊತ್ತಿಗೆ ಅದಾದ ಬೇರೆದು ಬಂತು ಆದರೆ ಏನು ಮಾಡೋದು ಬೂಯ ನನಗೆ ಸಿಕ್ಬಿಡ್ತು ಅಷ್ಟೇ ಈ ಟೀಮಿಗೆ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ತುಂಬ ಇಷ್ಟ ಆಗಿದ್ರೆ ಶೇರ್ ಮಾಡಿ ನೆಕ್ಸ್ಟ್ ಸಿಗ್ತೀನಿ ಅಲ್ಲಿವರೆಗೂ ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ಅಬ್ಬ ಹೀರೋಯಿಕ್ ಹೋಗ್ಬಿಟ್ಟೆ ಲವ್ ಯು ಆಲ್.